ಶ್ರೀದೇವಿ, ಬುದ್ಧಿ ಗಂಟನ್ನು ಮರದ ಕೆಳಗಿಟ್ಟು ಮಡ್ಡಿ ಹೊಲದಲ್ಲಿ ನೀನು ಕಳೆಯತಿಗೆ ನಾನು ಈ ಕಸವನ್ನು ಕೆತ್ತುತ್ತೇನೆ. ಈ ವರ್ಷ ಬೆಳೆದ ಈ ಪೈರು ನೋಡಿದರೆ ಈ ಹೊಲ ಬಿಟ್ಟು ಮನೆಗೆ ಹೋಗಬಾರದು ಅಂತ ಅನಿಸ್ತದ್ರಿ. ಅಂತ ಬೆಳೆ ಬೆಳೆದು ನಿಂತಿದೆ ಅಲ್ವೇನ್ರಿ? ಶ್ರೀದೇವಿ, ನೋಡಲ್ಲಿ ನಾವು ಬಿತ್ತಿದ ಜೋಳ ತಲೆ ಎತ್ತರ ಬೆಳೆದು ತೆನೆ ಹೇಗೆ ಮೈ ತುಂಬಿಕೊಂಡು ನಿಂತಿದೆ. ಬೆಳೆದ ಪೈರನ್ನು ನೋಡಿದರೆ ನಮ್ಮಂತ ರೈತರಿಗೆ ಬಹಳ ಸಂತೋಷವಾಗುತ್ತದೆ ಅಲ್ಲವೇ ಶ್ರೀದೇವಿ? ಹೌದ್ರಿ, ಈ ಪೈರು ನೋಡಿದ್ರೆ ನನಗೂ ಕೂಡ ಮನೆಗೆ ಹೋಗಬಾರ್ದು ಅನಿಸುತ್ತದೆ ಅಲ್ವೇನ್ರಿ? ಹೌದು ಶ್ರೀದೇವಿ, ಕಾಯಕವೇ ಕೈಲಾಸ, ಕೈ ಕೆಸರಾದರೆ ಬಾಯ್ಮೆಸರು, ಆಳಾಗಿ ದುಡಿ ಅರಸನಾಗಿ ಉಣ್ಣು ಎಂಬ ಗಾದಿ ಮಾತಿನಂತೆ ನನ್ನ ತಮ್ಮ ಮಾಳಿಂಗ ಈ ಭೂಮಿ ತಾಯಿಯಲ್ಲಿ ಆಳಾಗಿ ದುಡಿದು ನಮ್ಮನ್ನು ಅರಸರನ್ನಾಗಿ ಉಣ್ಣುವಂತೆ ಮಾಡಿದ. ಹೌದ್ರಿ, ನನ್ನ ಮೈದನ ಶ್ರಮದಿಂದ ಎಂದು ಬೆಳೆಯದ ಬೆಳೆ ಬೆಳೆದು ನಿಂತಿದೆ. ಅಷ್ಟೇ ಅಲ್ಲ, ಈ ದೇಶಗುಣದಿಂದ ಈ ನಮ್ಮ ಬಡತನ ಕಡಿಮೆಯಾದರೂ ಆಗಬಹುದು ಅಲ್ವೇನ್ರಿ? ಇದೇನು ಶ್ರೀದೇವಿ, ಭೂದೇವಿಯ ಸೌಂದರ್ಯವನ್ನು ವರ್ಣಿಸಿದಂತೆ ನಿನ್ನ ಮೈದನನನ್ನು ಅದೆಷ್ಟು ವರ್ಣಿಸುತ್ತಿದ್ದೀಯಲ್ಲ. ಈ ನಿನ್ನ ಗಂಡನನ್ನು ತಿಂದುಂಡು ತಿರುಗುವ ಸೋಮಾರಿ ಎಂದು ತಿಳಿದಿರುವಿಯಾ? ರೀ, ಹಾಗೆ ನೀವು ತಿಳಿದುಕೊಳ್ಳುವಿರಿ. ನೋಡಿ, ಹಚ್ಚ ಹಸಿರಿಂದ ಬೆಳೆದ ಈ ಭೂಮಿಯ ಮೇಲೆ ನಿಮ್ಮ ಶ್ರಮವೂ ಕೂಡ ಇದೆ. ಇಬ್ಬರ ಶ್ರಮದಿಂದ ಬೆಳೆದಂಥ ಈ ಪೈರು, ಆ ಹಕ್ಕಿಗಳು ತೆನೆ ಕುಕ್ಕಿ ಕುಕ್ಕಿ ತಿಂದು ಹರಿಯುತ್ತಿರೋ ಜಲಧಾರಿಯಲ್ಲಿ ನೀರು ಕುಡಿದು ಹೇಗೆ ಉಲ್ಲಾಸದಿಂದ ಹಾರಾಡ್ತಿವೆ ನೋಡಲಿ. ಹಕ್ಕಿಗಳಿಗಷ್ಟೇ ಅಲ್ಲ ಶ್ರೀದೇವಿ, ಈ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಎಂಬಂತೆ ಈ ರೈತನಿಂದಲೇ 100 ಕೋಟಿ ಜೀವರಾಶಿಗಳು ಬದುಕುಳಿದಿರುವುದು. ಆ ಮೇಘರಾಜನ ಅಂತಃಕರಣೆ ಈ ರೈತನ ಮೇಲಿದ್ದರೆ ಸಾಕು, 1000 ಕೋಟಿ ಒಡೆಯನು ಕೂಡ ಸಲಾಮೊಡೆಯಬಲ್ಲ ಈ ರೈತನಿಗೆ. ಹೌದ್ರಿ, 1000 ಕೋಟಿ ಒಡೆಯಲಿದ್ರು ಕೂಡ ಹೊಟ್ಟೆಗೆ ತಿನ್ನುವುದು ಅದೇ ಅನ್ನ ತಾನೆ. ಅದರಂತೆ ಈ ಜಗತ್ತಿನಲ್ಲಿ ಎಲ್ಲರಿಗಿಂತ ಈ ರೈತ ದೊಡ್ಡವನು ಸ್ವಾಮಿ, ಈ ರೈತ ದೊಡ್ಡವನು. ಶ್ರೀದೇವಿ, ನೋಡಲ್ಲಿ ಆ ಹಚ್ಚು ಹಸರಿನ ವನ ರಾಶಿ, ಅರಳಿ ನಿಂತ ತಾವರೆ, ಗುಯ್ ಎಂದು ಗುಟುಕುತ್ತಿರುವ ದುಂಬಿಯ ಜೇಂಕಾರ, ಸುಯ್ ಎಂದು ಗುಟುಕುತ್ತಿರುವ ತಂಗಾಳಿ, ಆ ತಂಗಾಳಿಯಿಂದ ಹರಿದು ಬರುತ್ತಿರುವ ಹೂವಿನ ಸುಗಂಧ, ಇದನ್ನೆಲ್ಲ ನೋಡಿದರೆ ನಿನಗೇನನಿಸುತ್ತದೆ? ಇದನ್ನೆಲ್ಲ ವರ್ಣಿಸಿ ಹೇಳುವುದಕ್ಕೆ ನಾನೇನು ಬಿಬಿ ಪೊಲೀಸ್ ಕವಿಗಳಲ್ಲ. ನೋಡಿ, ಈಗ ಹೊಲದಲ್ಲಿ ನಿಮಗೆ ತುಂಬ ಕೆಲಸ ಇದೆ, ಆ ಕೆಲಸ ಮಾಡಿ ಬನ್ನಿ, ಆಮೇಲೆ ವರ್ಣನೆ ಮಾಡುವಿರತ್ತೆ. ಭೂತಾಯಿಯ ಒಡಲಲ್ಲಿ ಹೊರಗಿದ ಲತೆಗೆ ಮಂದಾವರೆ ತಾಗಿ ಸುಗಂಧವನ್ನು ಹರಡಿ ಮನ ಉಲ್ಲಾಸವನ್ನುಂಟು ಮಾಡಿದಂತೆ ಈ ರೈತನಿಗೆ ಶಾಂತಿ ನೀಡುವ ಸುಡೆ ನೀನಾಗಿ ನೀನಿನ ಮುದ್ದು ಮುಖದಿಂದ ಹೊಂಬೆಳಕಿನ ಕಿರಣಗಳು ಚೆಲ್ಲಿ ಹಾಡಿ ಆನಂದಿಸಬಾರದೇ ಈ ನಿನ್ನ ಪತಿಯ ಕೈ ಹಿಡಿದು? ಆಗಲೇ ವರ್ಣಿಸುವಾಗಲೇ ನನಗೆ ಗೊತ್ತಾಯಿತು ನಮ್ಮ ರಾಯರಿಗೆ ಹಾಡಿನ ಚಿಂತೆಯಾಗಿದೆ ಅಂತ, ಹಾಡು ಕೇಳಬೇಕು ಅನಿಸುತ್ತದೆ ಅಂತ. ಆಗಲಿ, ನಿಮ್ಮ ದೊರೆ ಮಾತಿನಂತೆ ಹಾಡಿ ಕುಣಿಯುತ್ತೇನೆ, ಬನ್ನಿ ಹೀಗೆ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ, ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ. ನನ್ನ ಮಂತ್ರ ಪುಷ್ಪ, ನನ್ನ ನಿನಗೆ ಧೂಪ, ಇದಯ ಮನ ತೀರ ನಾನೇ ಶ್ಯಾಮ ನೀನೇ ರಾಧಿಕ.
ಅರ್ಚನೆ ಕೈಗೆ ಕುಂಕುಮ ನೀಡುತ್ತಾ ಪ್ರೇಮ ಸಂಗಮ ಪೂಜೆಗೆ ತಂದೆ ಅರಿಶಿಣ ಇನ್ನೊಲುವೆ ಪ್ರೇಮಗಾನ ಕಂದಿನಿ ಮೂರು ಗಂಟಲು ಬಿಡಿಸದ ದಿವ್ಯ ನಿಂತನು ಆಹನಾಗಿ ಬಂಧನ ಇದು ನಿನ್ನ ಗಾನ. ಗೆಳತಿ ಇದು ಮನಸ್ಸು ಮನಸ್ಸು ಬರ್ತಾ ಹೊಡೆದ ರಾಗ ಮಾಲಿಕ ನನ್ನ ಪ್ರೀತಿ ರಾಜ ನಿನಗೆ ಪಟ್ಟಾಭಿಷೇಕ. ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ. ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ ಬಣ್ಣದ ಹೂವ ಹಾಸಿಗೆ ಹೂವನಿ ಬರುವ ದಾರಿಗೆ ಮುತ್ತಿನ ಮಾಲೆ ಕಟ್ಟುವೆ ಅನುರಾಗ ಎಂಬುದೇನೆ. ರಾಮನ ಬಿಲ್ಲ ಮುಡಿಸುವೆ ಅಂದದ ಬೈಲ ಶಿಲ್ಪಕ್ಕೆ ರಂಗಿನಾಗಿ ಕೊಳಿ ನಾ ತರುವೆ ನಿನ್ನ ಪಾಲಿಗೆ ನನ್ನ ಪ್ರೀತಿ ದೇವಿ ನಿನಗೆ ಕ್ಷೀರಾಭಿಷೇಕ ಬಾಳ ಸಂಗಾತಿ ನಿನಗೆ ಪ್ರೇಮಾಭಿಷೇಕ ನನ್ನ ಹೃದಯ ನಿನಗೆ ಪಟ್ಟಾಭಿಷೇಕ. ನನ್ನ ಪ್ರೀತಿ ರಾಜ ನಿನಗೆ ಪ್ರೇಮಾಭಿಷೇಕ. ನನ್ನ ಸಿರೆ ಮಂತ್ರ ಪುಷ್ಪ ನನ್ನೆಲ್ಲವೇ ನಿನಗೆ ಧೂಪ ಇದಯಮನ ತೀರ ಮಾನಸ ನೀರಾಧಿಕ ಲಾಲ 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 ಹೌದಲೆ ಹುಲಿಯ ಅದೇನ ಅಂತಾರಲ್ರಿ ಏನೋ ಬಂದಕ್ಕಿಗೆ ಏನ ಕಾಣಲಿಲ್ಲ ಅಂತ ನನ್ನಂಗೆ ಮೀಸಿ ಬಂದಂಗೆ ದೇಶನ ಕಾಣಲಿಲ್ಲ ಅಂತ ಹಂಗಾತ್ ನೋಡ್ರಿ ಇವ್ರು ಇಬ್ಳಾರ ಬಾಳೆವು ಯಾರು ಯಾರು ಓಹೋ ಜಗಪತಿ ಇದೇನು ಜಗಪತಿ ಕಾರು ಏರೋಪ್ಲೇನ್ ಹತ್ತಿ ಮೆರೆಯುತ್ತಿರುವ MLA ಸಾಹೇಬರನ್ನು ನಡೆಸುತ್ತಾ ಕರೆದುಕೊಂಡು ಬಂದಿರುವಿಯಲ್ಲ ಯಾಕೆ ನಿಮ್ಮ ಸಾಹೇಬರಿಗೇನಾದರೂ ನಡೆದಾಡುವ ಹುಚ್ಚು ಹಿಡಿದಿದೆಯೇ ಹುಚ್ಚು ಹೆಂಡತಿಯ ಸೌಂದರ್ಯದ ಸವಿ ಊಟ ಉಣ್ಣಲು ಪ್ರೀತಿಯ ಪರಿಜ್ಞಾನವಿಲ್ಲದೆ ಹಪ್ಪಿ ಬಿಗಿದಪ್ಪಿ ಮುದ್ದಾಡುತ್ತಿರುವ ನಿಮ್ಮಂತ ಬಡಪಾಯಿಗಳಿಗೆ ಹಿಡಿದಿರಬೇಕು ನಡೆದಾಡುವ ಹುಚ್ಚು ಅವನು ಇಲ್ಲಿಯ ತನಕ ಬಂದದ್ದು ಮೋಳಿಂಗನಿಗಾಗಿ ಯಾಕೆ ಸಾಹೇಬರಿ ನೀವೊಬ್ಬರು ತಾಲೂಕಿನ ಶಾಸಕರಾಗಿ ನನ್ನ ತಮ್ಮನನ್ನು ಹುಡುಕಿಕೊಂಡು ಬಂದಿದ್ದೀರೆಂದರೆ ನನ್ನ ತಮ್ಮನ ಹತ್ತಿರ ಏನಾದರೂ ಕೆಲಸವಿತ್ತೆ ಹೌದಲೇ ಕಡಕ ಹಾವಿನ ಬಣ್ಣದ ಪಿಂಜಾರ ನಗಬಾಳ್ಳಿ ಅಲ್ಲಲೇ ನೀನು ಒಬ್ಬ ನಮ್ಮ ತಾಲೂಕಿನ MLA ಹುಡುಕೊಂಡ ನೀನು ತಮ್ಮ ಬರ್ತಾನೆ ಅಲ್ಲಿ ಲೇ ತಮ್ಮ ನಿನ್ನ ತಮ್ಮ ನಮ್ಮ ಸಾಹೇಬ್ರನ್ನ ಎದುರು ಹಾಕೊಂಡಿದ್ದು ವಿಷಯನ ಗೊತ್ತಿಲ್ಲ ಏನು ನನ್ನ ತಮ್ಮ ದೇಸಾಯಿವರನ್ನು ಎದುರು ಹಾಕಿಕೊಂಡನಿ ಯಾವ ಕಾರಣಕ್ಕಾಗಿ ದೇಸಾಯಿವರೇ ಸರ್ಕಾರದಿಂದ ಬಂದ ಅನುದಾನಕ್ಕಾಗಿ ಆ ಸ್ಕೂಲ್ ಟೀಚರ್ ಚಂದ್ರಿಕಳಿಗಾಗಿ ಇದರಲ್ಲಿ ತಪ್ಪೇನಿದೆ ಸಾಹೇಬ್ರಿ ಸರ್ಕಾರದಿಂದ ಬಂದ ಅನುದಾನ ಸಾರ್ವಜನಿಕರ ಆಸ್ತಿ ಅದನ್ನು ಕೊಡು ಎಂದು ಕೇಳಿದ್ದು ತಪ್ಪ ಕಬ್ಬಿದ ಮಗರೇ ಸರ್ಕಾರದಿಂದ ಹಣ ಬಿಡುಗಡೆಯಾಗಿದ್ದು ನಿನ್ನಿಂದನೋ ಇಲ್ಲ ನಿನ್ನ ತಮ್ಮ ಮಾಲೀಕರಿದ್ದಾನೋ ರೀ ಸಾಹೇಬ್ರೆ, ನೀವು ಈ ನಾಡಿಗೆ MLA ಆಗಿರಬಹುದು, ಆದ್ರೆ ನನ್ನ ಗಂಡನ ಮೇಲೆ ಇನ್ನೊಂದು ಸಾರಿ ಕೈ ಮಾಡ್ತಿಯಾದ್ರೆ ನಾನು ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ಇರುವುದಿಲ್ಲ. ಓಹೋ, ಪತಿ ಭಕ್ತಿ ಪರಮಾತ್ಮಳಿವಳು ಗಂಡನ ಮೇಲೆ ಕೈ ಮಾಡಿದ ತಕ್ಷಣ ಇವಳಿಗೆ ರೋಷ ಉಕ್ಕಿ ಬಂದು ಬಿಟ್ಟು
ಆ, ಸುಂದರವಾಗಿ ಸುಳಿಯುವ ಈ ಸುಳಿ ಗಾಳಿಯಲ್ಲಿ ಸುಪ್ರೇಮ ಎಂಬ ಸುವರ್ಣಾಕ್ಷರದಿಂದ ಮಕ್ಕಳ ಪಿಂಡ ಬಿಡುವೆ ಬಾ ಬಾರಲೇ ಬಾ ಲೇ ನೀಲಕಂಠ ದೇಸಾಯಿ, ಕೈ ಬಿಡಲೇ ನನ್ನ ಹೆಂಡತಿಯನ್ನು, ಇಲ್ಲ ನಿನ್ನನ್ನು ಈ ಜನನಾಯಕ ಜಗತ್ರಕ್ಷಕನೇ ಸಾಯಿಸ್ತೀಯ ಮಗನೇ, ನಿನ್ನನ್ನು ಎಡಗಾಲಿ ದೇಶಕ್ಕೆ ಸಾಯಿಸಬಹುದೇ? ಬಿಡು ನನ್ನ ಗಂಡನನ್ನು, ಬಿಟ್ಬಿಡು ನನ್ನ ಗಂಡನನ್ನು. ಈಗ ಏಯ್, ಏನು ತಿಳ್ಕೊಂಡಿದ್ಯಾ ಈ ನೀಲಕಂಠ ದೇಸಾಯಿಯನ್ನು? ನಿನಗೆ ಒಂದು ಎಚ್ಚರಿಕೆ ಸಲಹೆ ಕೊಡ್ತೀನಿ, ತಿಳ್ಕೋ. ಈ ನಿನ್ನ ಗಂಡ ಓ ನಿನ್ನ ಮೈದನ ಮಾಳಿಂಗ ನನ್ನ ತಂಟೆಗೆ ಬರುವುದನ್ನ ಬಿಟ್ಟರೆ ಸಾಕು, ಇಲ್ಲದಿದ್ದರೆ ಇದೇ ರೀತಿ ಹೆಣ ಬೀಳಿಸುತ್ತೇನೆ. ಏನೋ ಬಡ ಬಾಯಿಗಳು ಬದುಕಲಿ ಎಂದು ಬಿಟ್ಟರೆ ನನಗೆ ತೊಡೆ ತಟ್ಟಿ ನಿಲ್ಲುತ್ತಾರೋ ಈ ಐಕ್ಯನ ಮಕ್ಕಳು. ಯಪ್ಪ ಸಾಕ್ಬೇಡ್ರಿ, ನಿಮ್ಮ ಒಂದ ಹೊಡ್ತಕ್ಕ ನೆಲಕ್ಕೆ ಕಚ್ಚಿ ಬಿತ್ತು ಮಗದೇ ನಮ್ಮನ್ನ ನೋಡಾಕತ್ತಾನ. ಸಾಯೇ ತನಕ ನಮ್ಮ ಉಸಾಬ್ರಿ ಬರಲು ಬರ್ರಿ ಇವ್ರು ಇಬ್ಬರು. ಲೇ ಧರ್ಮ, ನಾನು MLA ಆಗಬೇಕಾದರೆ ಯಾರ ಅಂಗಿರನ್ನು ಆಗಿಲ್ಲ ಮಗನೇ. ಪ್ರತಿ ಒಂದು ಓಟಿಗೂ 1,000 ಕೊಟ್ಟೇನಿ ಅಂದಾಗ ಸರ್ಕಾರದಿಂದ ಬಂದ ಅನುದಾನ ಸಾರ್ವಜನಿಕರಿಗೆ ಯಾಕೆ ಕೊಡಬೇಕು? ಇಲ್ಲಿ ಅಧಿಕಾರವೂ ನನ್ನದೇ, ಸರ್ವಸ್ವವೂ ನನ್ನದೇ. ನಾನು ಹೇಗೆ ಬೇಕಾದರೂ ಆಡಳಿತ ನಡೆಸುತ್ತೇನೆ. ಅದನ್ನು ಕಟ್ಟಿಕೊಂಡು ನೀವೇನಾದರೂ ನಿಗರಾಡುವುದಕ್ಕೆ ಬಂದರೆ ಇದು ಬರೀ ಸ್ಯಾಂಪಲ್. ಪಕ್ಕ ಯಮನ ಹತ್ತಿರ ಗೇಟ್ ಪಾಸ್ ತೆಗೆಸುತ್ತೇನೆ ಮಗನೇ, ಬರುತ್ತೇನೆ. ಹೌದಾ ಹುಲಿಯ, ಇವತ್ತು ಮೆಚ್ಕೊಂಡ್ರೆ ನೋಡ್ರಿ ನಿಮ್ಮ ಧೈರ್ಯ. ಅಲ್ರಿ ಸಾಹೇಬ್ರ, ಇವತ್ತೇನ್ರ ನಮ್ಮ ಪಕ್ಕೀರ ನನ್ನ ಅಂಗಡಿಯಾಗ ಹೈವರ್ಸ್ ಚಾಯ್ಸ್ ಏನ್ರ ತಗೊಂಡ್ರಿ ಇಷ್ಟು. ಏ ಜಗಪತಿ, ಯಪ್ಪ ನೀವರಿಪ್ಪ ನಮ್ಮ ಅಧಿಪತಿ, ಬರ್ರಿ ಹೋಗೋಣ. ಸೂರ್ಯ ಕಡಲಿಗೆ ಮುತ್ತು, ಈ ನೀಲಕಂಠ ಸಿಡಿಲಿಗೆ ಮುತ್ತು. ರೀ, ಬನ್ರಿ. ಮೊದಲು ಈ ವಿಷಯವನ್ನು ನನ್ನ ಮೈದುನ ಮಾಳಿಂಗರಿಗೆ ಹೇಳಿ ಈ ನೀಲಕಂಠನ ದರ್ಪವನ್ನು ಧ್ವಂಸ ಮಾಡಲ್ಲ. ಬನ್ನಿ ಮನೆಗೆ ಹೋಗೋಣ. ಬೇಡ ಶ್ರೀದೇವಿ, ಬೇಡ. ನನ್ನ ತಮ್ಮನಿಗೆ ಈ ವಿಷಯವನ್ನು ತಿಳಿಸುವುದು ಬೇಡ. ಯಾಕೆಂದರೆ ಈ ನೀಲಕಂಠ ದೇಸಾಯಿಗೆ ನಾನೊಂದಿಷ್ಟು ಸಾಲ ಕೊಡುವುದಿದೆ. ಅದನ್ನು ಕೊಟ್ಟ ನಂತರ ಲೇ ನೀಲಕಂಠ ದೇಸಾಯಿ, ಅಂದು ನನ್ನ ತಮ್ಮನನ್ನು ತಡೆಯದಿದ್ದರೆ ಇಷ್ಟೊತ್ತಿಗೆ ನಿನ್ನ ಹೆಣ ಹಕ್ಕಿ ಪಕ್ಷಿಗಳಿಗೆ ಅನ್ನವಾಗುತ್ತಿತ್ತು. ಅನ್ನ ಅದೆಲ್ಲವನ್ನು ನೀ ತಿಳಿಯದೆ ದರ್ಪದ ಶ್ರೀಮಂತ ನಾನೆಂದು ನಿಗರಾಡಿದರೆ ಎಪ್ಪಾವಿನಂತೆ ಕೊಪ್ಪಿನಿಂದ ನಿನ್ನ ದೇಹವನ್ನು ನನ್ನ ತಮ್ಮನಿಂದ ಇಬ್ಬಾಗ ಮಾಡಿಸಿ ನನ್ನನ್ನು ಮುಟ್ಟಿದ ಸೇಡನ್ನು ನಾ ತೀರಿಸಿಕೊಳ್ಳಲಿಲ್ಲವೆಂದರೆ ನನ್ನ ಹೆಸರು ಪ್ರಗತಿಪರ ರೈತ, ನೇಗಿಲ ಯೋಗಿ, ಧರ್ಮವಂತನೇ ಅಲ್ಲ. ಬಾ ಶ್ರೀದೇವಿಯು